ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಸ್ನೇಹಲೋಕ ಚಾನೆಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋವಂಥದ್ದು ಇದನ್ನ ಏನಂತಂದ್ರೆ, ನಾವು ಯಾವತ್ತೂ ಹೋಗಿ ಹಿಂಗೆ ಹೊರಗಡೆ ಟೆಂಟಲ್ಲಿ ಆಚಾರ ಎಲ್ಲ ಇದ್ದಿದ್ದಿಲ್ವೇ ಇಲ್ಲ. ಸೊ ಈ ಸತಿ ಆ ಥರ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದು ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಹಾಗೆ ಎಕ್ಸೈಟೆಡ್ ಆಗಿದ್ದೀನಿ ಆ್ಯಂಡ್ ಒಂದು ಸ್ವಲ್ಪ ನರ್ವಸ್ನೆಸ್ ಇದೆ ಹೇಗಿರುತ್ತೆ ರಾತ್ರಿ ಎಲ್ಲ ಅಂತ. ಯಾಕೆ ಅಂತಂದರೆ ಅದು ಬಂದು ಒಂಥರ ಸ್ಟೇಟ್ ಪಾಕ್ ಒಂಥರ ಆಲ್ಮೋಸ್ಟ್ ಕಾಡಿದ್ದಂಗೆ. ಸೊ ಹಾಗಾಗಿ ಹೇಗೆ ಆಗುತ್ತೋ ಅಥವಾ ಮಕ್ಕಳು ಹೇಗೆ ಬಿಹೇವ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ ನನಗೆ. ಸೊಳ್ಳೆಗಳಿರ್ತವೆ, ಹಾವುಗಳಿರ್ತವೆ, ಅದನ್ನೆಲ್ಲ ನಾವು ಅವಾಯ್ಡ್ ಮಾಡೋಕ್ಕಾಗಲ್ಲ. ಬಟ್ ಸ್ಟಿಲ್ ನಾವಲ್ಲಿ ನೋಡೋಣ, 2 ದಿನ ಇರೋಣ ಅಂತ ಬುಕ್ ಮಾಡಿದ್ದೀವಿ. ಲೆಟ್ಸ್ ಸಿ ಹೇಗಾಗುತ್ತೆ ಅಂತ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. ನಾವು ಇಲ್ಲಿ ಮಾಡ್ತಿರೋವಂಥದ್ದು ಸ್ವಲ್ಪ ಡಿಫ್ರೆಂಟ್ ಆಗಿ, ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಲೆಟ್ಸ್ ಸಿ ಹೇಗಾಗುತ್ತೆ ಅಂತ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಾವು ಹೇಗೆ ಕ್ಯಾಂಪಿಂಗ್ ಮಾಡ್ತೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ. ಸೊ ನೀವು ನಮ್ಮ ಜೊತೆ ಇರ್ತೀರಿ. ಯಾ, ಲೆಟ್ಸ್ ಸ್ಟಾರ್ಟ್ ಅ ವ್ಲಾಗ್. ಎಸ್, ಇಲ್ಲಿಗೆ ನಾವು ಒಂದು 8 ಫ್ಯಾಮಿಲಿ ಹೋಗ್ತಾ ಇದ್ದೀವಿ. ಮಕ್ಕಳು ಕೂಡ ತುಂಬಾ ಇದ್ದಾರೆ ಆ್ಯಂಡ್ ಚೆರಿ ಫುಲ್ ಎಕ್ಸೈಟೆಡ್ ಆಗಿದ್ದಾಳೆ, ಹೊಸ ಟಾಯ್ ಸಿಕ್ಕಿದೆ ಅವಳಿಗೆ ಅಂತ. ಹಾಗೆ ಇಲ್ಲಿ ನಮ್ಮ ಮನೆ ಹತ್ರನೇ ಎಲ್ಲರೂ ಬಂದು ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂತ. ಸೊ ಗಾಯತ್ರಿ ಅವ್ರನ್ನ ನೋಡಿದ್ರಲ್ವ, ಅದಕ್ಕೆ ಹೋಗೋಕ್ಕಿಂತ ಮುಂಚೆ ಆ್ಯಕ್ಚುಲಿ ಪಾಟ್ಲಾಕ್ ಮಾಡ್ಕೊಂಡು ಹೋಗೋಣ, ಎಲ್ಲರೂ ಒಂದೊಂದು ಐಟಮ್ ತೊಗೊಂಡು ಬರೋಣ ಅಂತ ಹೇಳಿ ಎಲ್ಲರೂ ಒಂದೊಂದು ಐಟಮ್ ತೊಗೊಂಡ್ಬರ್ತಾ ಇದ್ರು. ಸೊ ನಾನು ಮಂಗಳೂರು ಬನ್ಸ್ನ ಮಾಡಿಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಇಲ್ಲಿಂದ ಪಾರ್ಕ್ ಬಂದು 75 miles, ಒಂದು 1.5 ತಾಸು ಮೇಲೆ ಜರ್ನಿ ಆಗುತ್ತೆ ಹೈವೇಲಿ. ಹೋಗೋಬೇಕಾದ್ರೆ ಅರ್ಧ ದಾರಿ ದಾಟಿದ್ಮೇಲೆ ಸಖತ್ತು ಮಳೆ ಸ್ಟಾರ್ಟ್ ಆಯಿತು, ರೋಡಲ್ಲಿ ಏನೂ ಕಾಣಿಸ್ತಾ ಇರಲಿಲ್ಲ. ತುಂಬಾ ಅಂದರೆ ತುಂಬ ಸ್ಕೇರಿ ಆಗಿತ್ತು ಅದು ಮಾತ್ರ ನಮಗೆ. ಓ ಮೈ ಗಾಡ್, ಭಯಂಕರ ಮಳೆ ಆಗ್ತಾ ಇದೆ, ಏನೂ ಕಾಣಿಸ್ತಾ ಇಲ್ಲ. ಆ್ಯಂಡ್ ನಾವು ಇನ್ನೊಂದು 8 minutes ಇದೆ ಪಾರ್ಕ್. ಸೀರಿಯಸ್ಲಿ ಇಟ್ಸ್ ಹಾರಿಬಲ್ ಅನಿಸ್ತದೆ, ಅಷ್ಟೊಂದು ಮಳೆ ಆಗ್ತದೆ. ಹೆಂಗಿರ್ಬೇಕು ಗೊತ್ತಿಲ್ಲ, ಎಲ್ಲ ಕಡೆ ಕೆಸರಾಗಿರತ್ತೆ ಫಾರ್ ಶೋರ್. ಬಟ್ ಐ ಡೋಂಟ್ ನೋ, ಇದೊಂಥರ ಡಿಫ್ರೆಂಟ್ ಆಗಿದೆ. ಲೆಟ್ಸ್ ಸೀ ಹೇಗ್ ಮಾಡ್ತಾರೆ, ಎಲ್ಲರೂ ಹೇಗ್ ಅಡ್ಜಸ್ಟ್ ಆಗ್ತಾರೆ, ಅಂಡ್ ನಾವ್ ಹೇಗೆ ಇದನ್ನೆಲ್ಲ ದಾಟ್ಕೊಂಡು ಇರ್ತೀವ, ಏನ್ ಮಾಡ್ತೀವ ನೋಡೋದ. ಫೈನಲಿ ಹೆದ್ರುಕೊಂಡು ಗೇಟ್ ಹತ್ರ ಬಂದ್ವಿ. ಇಲ್ಲಿ ಗೇಟ್ ಇದೆ ಮುಂದ್ಗಡೆ. ಸೊ ಇಲ್ಲಿಂದ ಎಂಟ್ರೆನ್ಸ್ ಎಂಟರ್ ಆಗ್ಬೇಕು. ಸೊ ಅಲ್ಲಿ ನಮ್ಮ ಡಾಕ್ಯುಮೆಂಟ್ಸ್ ಅದೆಲ್ಲ ಕೇಳ್ತಾರೆ. ಸೊ ಅದನ್ನೆಲ್ಲ ಕೊಟ್ಟು ಹಾಗೆ ಇದನ್ನ ಮುಂಚೆನೆ ಬುಕ್ ಮಾಡಿರ್ಬೇಕು. ಶೆಲ್ಟರ್ ತರ ಇರುತ್ತೆ. ಸೊ ಅದನ್ನೆಲ್ಲ ಬುಕ್ ಮಾಡಿ ಎಷ್ಟು ಜನ ಇರ್ತೀವಿ, ಎಷ್ಟು ಕಾರು, ಕಾರ್ ನಂಬರು, ಸೊ ಈ ತರದ್ದೆಲ್ಲ ಇರುತ್ತೆ. ಮುಂಚೆನೆ ಪೇ ಕೂಡ ಮಾಡ್ಬೇಕಾಗುತ್ತೆ. ಇಲ್ಲೇ ಇದೆ ನೋಡಿ ಗೇಟ್. ಸೊ ಇಲ್ಲಿ ನಾವು ಎಲ್ಲ ಡಾಕ್ಯುಮೆಂಟ್ಸ್ ಆಗಿರ್ಬಹುದು ಪ್ರತಿಯೊಂದನ್ನು ಸಬ್ಮಿಷನ್ ಮಾಡಿ ಆಮೇಲೆ ನಾವು ಒಳಗಡೆ ಹೋಗ್ಬೇಕು. ಸೊ ನಮ್ಗೆ ಒಂದು ಸ್ಟಿಕ್ಕರ್ ಕೊಡ್ತಾರೆ, ಹಾಗೆ ಮ್ಯಾಪ್ ಕೂಡ ಕೊಡ್ತಾರೆ. ಇದೊಂಥರ ಕಾರ್ಡು. ಸೊ ಇಲ್ಲೂ ನೋಡ್ತಾ ಇರ್ಬೋದು ಮಳೆ ಬರ್ತಾ ಇದೆ. ಸುಮಾರು ನನ್ನ ಫ್ರೆಂಡ್ಸ್ಗಳೆಲ್ಲ ಬರ್ತಾ ಇದ್ರು. ಸೊ ಅವರಿಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ, ಹಾಗೆ ಒಂದು ವಿಡಿಯೋನು ಮಾಡಿಕೊಂಡೆ. ಎಸ್, ಇದು ಅಷ್ಟು ಏನಿದೆ, ಇದು ಪೂರ್ತಿ ಕಾಡು. ಅಲ್ಲಿ ಈ ಥರ ಒಂಥರ ಪಾರ್ಕ್ ಥರ ಮಾಡಿದ್ದಾರೆ, ಹಾಗೆ ಜನಗಳು ಕ್ಯಾಂಪ್ ಮಾಡೋಕ್ಕೆ ಅದಕ್ಕೆಲ್ಲ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅನಿಸುತ್ತೆ, ರಾತ್ರಿ ಹೊತ್ತು ಭಯ ಆಗುತ್ತೆ. ಹಾಗೆ ಮಳೆ ಬಂದಿರೋದು ಏನಾಗುತ್ತೋ ಅಂತ ನನಗೊಂಥರ ಅನ್ನಿಸ್ತಾ ಇತ್ತು. ಬಟ್ ನಾವು ಅಲ್ಲಿ ಹೋಗಿ ಎಲ್ಲರೂ ಎಂಟ್ರಿ ಆಗಿ ನಮ್ಮ ಶೆಲ್ಟರ್ಸ್ಗಳನ್ನು, ಇಲ್ಲೇನು ಹಿಂದ್ಗಡೆ ಕಾಣಿಸ್ತಾ ಇದೆ ನೋಡಿ, ಆ ಥರ ಟ್ರಾನ್ಸ್ಪರೆಂಟ್ ಮೆಶ್ ಇರುವಂತಹ ಒಂದು ಶೆಲ್ಟರ್ಗಳನ್ನು ಕೊಟ್ಟಿರ್ತಾರೆ, ಅಲ್ಲಿ ಇರಬೇಕು. ಸೊ ಅಲ್ಲಿ ಹುಡ್ಕೊಂಡು ಹೋಗಿ ಎಲ್ಲ ಮಾಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ಸನ್ಸೆಟ್ ಆಯಿತು, ಮಳೆನೂ ನಿಂತಿತ್ತು. ಸೊ ಮಕ್ಕಳೆಲ್ಲ, ನಮಗೂ ತುಂಬಾ ಹೊಟ್ಟೆ ಹಸು ಆಗೋಗಿತ್ತು ಆಲ್ರೆಡಿ. ಸೊ ಇಲ್ಲೆಲ್ಲ ಕಾರ್ಗಳನ್ನು ನಿಲ್ಲಿಸ್ಕೊಂಡು ಯಾರು ಎಲ್ಲ ಪಾಟ್ಲಾಕ್ ಮಾಡ್ಕೊಂಬಂದಿರಲ್ಲ, ಒಬ್ಬೊಬ್ಬರು ಒಂದೊಂದು ಐಟಮ್ಗಳನ್ನು ಮಾಡ್ಕೊಂಬಂದಿದ್ರು. ಸೊ ಅದನ್ನೆಲ್ಲ ತೊಗೊಂಬಂದು ಟೇಬಲ್ ಮೇಲೆ ಇಡ್ತಾ ಇದ್ದಾರೆ. ಸೊ ಇಲ್ಲಿ ಏನಂತಂದರೆ ಬಾರ್ಬಿಕ್ಯೂ, ಒಂದೊಂದು ಶೆಲ್ಟರ್ ಪಕ್ಕಕ್ಕೂ ಈ ಥರ ಡೈನಿಂಗ್ ಟೇಬಲ್ ಅರೇಂಜ್ಮೆಂಟ್ ಆಗಿರ್ಬೋದು, ಹಾಗೆ ಬಾರ್ಬಿಕ್ಯೂ ಆಗಿರ್ಬೋದು, ಪ್ರತಿಯೊಂದನ್ನು ಮಾಡಿ ಇಟ್ಟಿದ್ದಾರೆ. ಬಟ್ ಏನಂತಂದರೆ ರಾತ್ರಿ ಹೊತ್ತು ಲೈಟ್ ಮಾತ್ರ ಇರೋದಿಲ್ಲ. ಸೊ ಅದಕ್ಕೆಲ್ಲ ನಾವೇ ಅರೇಂಜ್ಮೆಂಟ್ ಮಾಡ್ಕೋಬೇಕು. ಹಾಗೆ ಊಟ ಎಲ್ಲ ಮಾಡಿದ್ವಿ, ಎಲ್ಲ ಊಟ ತಂದಿದ್ರು, ಎಲ್ಲ ಊಟನೂ ಚೆನ್ನಾಗಿತ್ತು. ಒಂಥರ ತೃಪ್ತಿಯಾಗಿ ಊಟ ಮಾಡಿಬಿಟ್ಟು
ಮಕ್ಕಳೆಲ್ಲ ಡಾನ್ಸ್ ಮಾಡುವಂಥದ್ದು, ಗೇಮ್ಸ್ಗಳನ್ನು ಆಡುವಂಥದ್ದು, ಹಾಗೆ ಅಲ್ಲೇ ಸ್ಪೀಕರ್ಗಳಾಗಿರ್ಬೋದು, ಫ್ಯಾನ್ಗಳಾಗಿರ್ಬೋದು, ಎಲ್ಲ ಫಿಕ್ಸ್ ಮಾಡಿದರು ಹೆಂಗೆಂಗೋ ಮಾಡಿ. ಈಗ ಏನು ಜೆಂಟ್ಸ್ ಎಲ್ಲ ಸೇರಿಕೊಂಡು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಅನಿಸುತ್ತಲ್ಲ, ಎಷ್ಟು ಖುಷಿ ಆಗುತ್ತೆ ಮಕ್ಕಳನ್ನ ಈ ಥರ ಎಲ್ಲ ಒಂದು ಒಟ್ಟಿಗೆ ನೋಡೋಕ್ಕೆ. ಸೊ ಇದು ಬಂದು ನಮ್ಮ ಶೆಲ್ಟರ್. ಸೊ ನಾವು 8 ಫ್ಯಾಮಿಲಿ ಹೋಗಿದ್ದೆ, ಹಾಗಾಗಿ 4 ಈ ಜಾಗದಲ್ಲಿ ಬುಕ್ ಮಾಡಿದ್ವಿ. ಎರಡೆರಡು ಫ್ಯಾಮಿಲಿ ಒಂದೊಂದ್ರಲ್ಲಿ ಇರ್ಬೋದು ಅಂತ, ಸುಮಾರು ದೊಡ್ಡಕ್ಕಿದೆ ಅಲ್ವಾ, ಸೊ ಹಾಗಾಗಿ ಸಾಕಾಗುತ್ತೆ ಅಂತ ಅನಿಸ್ತು ನಮಗೆ. ಆ್ಯಂಡ್ ಯಾ ನಾವು ಏನು ಗಾಳಿ ತುಂಬಿಸೋವಂತಹ ಬೆಡ್ನ ತೊಗೊಂಡು ಹೋಗಿದ್ವಿ. ಸೊ ಅದನ್ನೆಲ್ಲ ಸಾಮಾನೆಲ್ಲ ಇಟ್ಬಿಟ್ಟು ನಾವು ಬಂದು ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ನೋಡ್ತಾ ಇರ್ಬೋದು, ಒಬ್ಬರು ಎಗ್ ಫ್ರೈಡ್ ರೈಸ್ ಆಗಿರ್ಬೋದು, ಮತ್ತು ಚಿಕನ್ ಕರಿ, ಆಮೇಲೆ ಎಗ್ ಕರಿ, ಘೀ ರೈಸ್ ಆಗಿರ್ಬಹುದು, ಚಿತ್ರಾನ್ನ, ಈ ಥರ ಸುಮಾರು ಡಿಶಸ್ಗಳನ್ನು ತೊಗೊಂಬಂದಿದ್ದು. ತುಂಬಾ ರುಚಿಯಾಗಿತ್ತು. ಆ್ಯಂಡ್ ಮಕ್ಕಳು ಅಷ್ಟೇ ಇಷ್ಟಪಟ್ಟು ಊಟ ಮಾಡಿದರು. ಏನಂತಂದರೆ ಈ ಥರ ಹೊರಗಡೆ ಹೋದಾಗ ಒಂದೆರಡು ತುತ್ತು ಜಾಸ್ತಿನೇ ಹೋಗುತ್ತೆ ಅಂತ ಹೇಳ್ಬೋದು. ಅದರಲ್ಲೂ ಈ ಥರ ಎಲ್ಲ ಫ್ರೆಂಡ್ಸ್ ಜೊತೆ ಇದ್ದಾಗ ನಮಗೆ ಗೊತ್ತಾಗಲ್ಲ ನಾವು ಎಷ್ಟು ತಿಂತೀವಿ ಅಂತ. ಅದರಲ್ಲೂ ನೋಡ್ತಾ ಇರ್ಬೋದು ಎಷ್ಟು ಕತ್ಲಿದೆ ಅಂತ. ನಾವೆಲ್ಲ ಟಾರ್ಚ್ ಹಾಕ್ಕೊಂಡು ಮೇಲೇನೇನೋ ಮಾಡಿ ಪಾಪ ಲೈಟ್ಗಳನ್ನೆಲ್ಲ ಕೂರಿಸ್ತಿದ್ರು. ಫಸ್ಟ್ ಟೈಮ್ ಹೋದ ಕಾರಣ ನಮಗೆ ಎಷ್ಟು ಯಾವ ಥರ ಪ್ರಿಪೇರ್ ಆಗಬೇಕು ಅನ್ನೋದು ಅಷ್ಟಾಗಿ ಗೊತ್ತಿರಲಿಲ್ಲ. ಬಟ್ ಫೈನ್, ಇಟ್ ವಾಸ್ ಗುಡ್, ಚೆನ್ನಾಗಿ ಅನ್ನಿಸ್ತು ನಮಗೆ. ಆ್ಯಂಡ್ ಮಕ್ಕಳೆಲ್ಲ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಡಾನ್ಸ್ ಮಾಡ್ತಾ ಇದ್ದಾರೆ. ದೊಡ್ಡ ಸ್ಪೀಕರ್ ತೊಗೊಂಬಂದಿದ್ರು, ಫುಲ್ ಜೋರಾಗಿ ಹಾಡು ಹಾಕ್ಕೊಂಡು ಡಾನ್ಸ್ ಮಾಡೋವಂಥದ್ದು. ಹಾಗೆ ಗಾಯತ್ರಿ ಅವರು ಮಕ್ಕಳನ್ನೆಲ್ಲ ಎಂಗೇಜ್ ಆಗಿ ಇಟ್ಕೊಂಡಿದ್ರು. ಅದಾದಮೇಲೆ ನಾವೆಲ್ಲ ಊಟ ಮಾಡಾದಮೇಲೆ ಈ ಜೆಂಟ್ಸ್ ಏನು ಮಾಡಿದ್ರು, ಚಿಕನ್ ಬಾರ್ಬಿಕ್ಯೂ ಸ್ಟಾರ್ಟ್ ಮಾಡಿದರು. ಹಾಗೆ ಕಾರ್ನ್ ಆಗಿರ್ಬೋದು, ಸ್ವೀಟ್ ಪೊಟ್ಯಾಟೊ ಅಂದರೆ ಮರಗೆಣಸು, ಗೆಣಸು ಇದನ್ನೆಲ್ಲ ಬಾರ್ಬಿಕ್ಯೂ ಮಾಡಿದರು. ಸೊ ಯಾರ್ಯಾರು ಎಷ್ಟು ಎಷ್ಟು ಬೇಕೋ ಅಷ್ಟು ತಿಂದರು. ಆಲ್ರೆಡಿ ನಾವೆಲ್ಲ ಫುಲ್ ಆಗಿದ್ವಿ, ಬಟ್ ಸ್ಟಿಲ್ ಸ್ವಲ್ಪ ರಾತ್ರಿ ಹೊತ್ತು ಚೆನ್ನಾಗಿರತ್ತೆ ಅಂತ ಮಾಡಿದರು. ಹಾಗೆ ಈ ಥರ ಏರ್ ಫಿಲ್ ಮಾಡುವಂಥ ಒಂದು ಬೆಡ್ಗಳನ್ನು ತೊಗೊಂಡು ಹೋಗಿದ್ವಿ. ತುಂಬಾ ಉಪಯೋಗ ಆಯಿತು. ಎಲ್ಲರೂ ನಾನು ತೊಗೊಂಡು ಹೋಗಿದ್ವಿ. ಸೊ ಜೊತೆಗೆ ಹಾಕ್ಕೊಂಡು ಮೇಲ್ಗಡೆ ಹಾಸ್ಕೊಳ್ಳೋದು, ಬ್ಲ್ಯಾಂಕೆಟ್ಸು, ಪಿಲ್ಲೋಸು, ಪ್ರತಿಯೊಂದು ತೊಗೊಂಡು ಹೋಗಿದ್ವಿ. ಸೊ ಕಂಫರ್ಟಬಲ್ ಆಗಿ ಮಲ್ಕೋಬಹುದು. ಸೊ ನನ್ನ ಹಸ್ಬೆಂಡು ಬೆಳಗ್ಗೆನೇ ಎದ್ದು ವಾಕ್ ಹೋಗಿದ್ದಾರೆ. ಹಾಗೆ ನಾನು ಅರ್ಲಿ ಮಾರ್ನಿಂಗೇ ಎಚ್ಚರಾಗುತ್ತೆ, ಯಾಕೆಂತಂದರೆ ಈ ಹಕ್ಕಿಗಳ ಚಿಲಿಪಿಲಿ ಇರುತ್ತಲ್ಲ, ಸೊ ಜಾಸ್ತಿ ಕೇಳಿಸುತ್ತೆ. ಹಾಗಾಗಿ ಬೇಗನೇ ಎಚ್ಚರ ಆಯಿತು. ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಆ ನೀರು, ಆ ನೀರಿನ ಗಿಡದ ಶ್ಯಾಡೋಸ್ ಕೂಡ ಎಷ್ಟು ಚೆನ್ನಾಗಿ ಬಿದ್ದಿದಲ್ವ. ಇದು ಒಂದು 6 ಬೆಳಗ್ಗಿನ ಜಾವ. ಸೊ ತುಂಬ ಬ್ಯೂಟಿಫುಲ್ ಆಗಿತ್ತು ಅದು. ಸರಿ, ಎದ್ದು 6 ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿಕೊಂಡು ರೆಡಿ ಆಗಿದ್ದೀವಿ. ನಾನು ಶರಿ ಎಲ್ಲ, ನನ್ನ ಹಸ್ಬೆಂಡು ರೆಡಿ ಆಗಿದ್ದಾರೆ. ಸೊ ಇವಾಗ ಫಿಶಿಂಗ್ ಮಾಡ್ತಾ ಇರ್ಬೇಕಂತ ಅಲ್ಲಿ ಹೋಗೋಣ. ನೋಡಿದ್ರಲ್ಲ ಮರಗಳು ಎಷ್ಟೆಷ್ಟು ಎತ್ತರಕ್ಕಿದ್ದಾವೆ ಅಂತ. ಸುಮಾರು ಎತ್ತರಕ್ಕಿದ್ದಾವೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ರಾತ್ರಿ ಹೊತ್ತು ನೋಡೋಕ್ಕೆ ನಿಜವಾಗ್ಲೂ ಒಂಥರ ಸೀನರಿ ನೋಡ್ದಂಗೆ ಅನಿಸುತ್ತೆ. ಸೊ ಇಲ್ಲಿ ಫಿಶಿಂಗ್ ಮಾಡ್ತಾ ಇದ್ದಾರೆ. ಇಲ್ಲಿ ಪುಟ್ಪುಟಾಣಿ ಫಿಶ್ಗಳಿದ್ದಾವೆ. ಸೊ ಯಾವ ಥರ ಫಿಶ್ಗಳಿದ್ದಾವೆ ಅನ್ನೋದನ್ನು ನಮಗೆ ಗೊತ್ತಿರುತ್ತೆ. ಸೊ ಅದೊಂದೇ ಥರ ಬ್ರೀಡ್ ಇರುತ್ತೆ ಅಂತ ಅನಿಸುತ್ತೆ, ಒಂದು 2 ಥರ ಇರ್ಬೋದು. ಸೊ ಫಿಶಿಂಗ್ ಮಾಡಿ ಇಲ್ಲಿ ಸಾಯಿಸಂಗಿಲ್ಲ, ಐ ಮೀನ್ ತಿನ್ನೋ ಥರ ಇಲ್ಲ, ಜಸ್ಟ್ ಒಂದು ಸ್ವಲ್ಪ ಹೊತ್ತು ಇಟ್ಕೊಂಡು ಆಮೇಲೆ ಮತ್ತೆ ಅದನ್ನು ವಾಪಸ್ ಬಿಡೋವಂಥದ್ದು. ಸೊ ಸುಮ್ಮನೆ ಜಸ್ಟ್ ಫಾರ್ ಫನ್ನಿಗೆ ಅದನ್ನು ಮಾಡಬೇಕು. ಸೊ ಅದನ್ನು ಮಾಡ್ತಾ ಇದ್ದೀವಿ. ಮಕ್ಕಳಂತೂ ಸಖತ್ ಎಕ್ಸೈಟೆಡ್ ಆಗಿದ್ದಾರೆ ಫಿಶಿಂಗ್ ಮಾಡೋಕ್ಕೆ. ಎಸ್, ನೋಡಿದ್ರಲ್ಲ ಒಂದು 7-8 ಫಿಶ್ಗಳನ್ನು ಈ ಥರ ಸಿಕ್ಕಿತು. ಸೊ ಸಿಕ್ಕಿದ ಮೇಲೆ ಅದನ್ನು ನೋಡಿದ್ವಿ, ಯಾವ ಥರ ಅದು ಹುಕ್ ಇಟ್ಕೊಳುತ್ತೆ, ಹಾಗೆ ಏನು ಹಾಕಿ ಕಳಿಸ್ಬೇಕು, ಅದನ್ನು ಹೆಂಗೆ ಕ್ಯಾಚ್ ಮಾಡ್ಬೋದು, ಅದೆಲ್ಲ ತುಂಬ ಟ್ರಿಕ್ಕಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಈ ಶೆಲ್ಟರು, ನಮ್ಮ ಶೆಲ್ಟರ್ದು ಸುತ್ತ ತೋರಿಸ್ತಾ ಇದೆ ನಿಮಗೆ. ಇದು ಬಂದು ನಮ್ಮ ಶೆಲ್ಟರು. ಸೊ ಈ ಕಡೆ ಒಂದು ಬಾರ್ಬಿಕ್ಯೂ ಮಾಡೋಕ್ಕೆ ಪ್ಲೇಸ್ ಇದೆ, ಹಾಗೆ ಒಂದು ಬೆಂಚ್ ಹಾಕಿರ್ತಾರೆ ಕೂತ್ಕೊಳ್ಳೋಕ್ಕೆ. ಮರಗಳನ್ನು ನೋಡ್ಬೋದು ನೀವು ಯಾವ ಥರ ಕಾಣಿಸುತ್ತೆ ಅಂತ, ಒಂದು ಓವರ್ ಆಲ್ ಲುಕ್ಕು. ಹಾಗೆ ಬಾತ್ರೂಮೆಲ್ಲ ಬಂದುಬಿಟ್ಟು
ಅಲ್ಲಿ ಇದು ಇದೆ ಕಾಣಿಸ್ತಾ ಇದೆ ನೋಡಿ, ಅದು ಒಂದು ಎರಡು ಮೂರು ಬಾತ್ರೂಮ್ ಇರುತ್ತೆ, ಟಾಯ್ಲೆಟ್ಸ್ ಒಂದು ಎರಡು ಮೂರು ನಾಲ್ಕು ಇರುತ್ತೆ. ಸೊ ಕಾಮನ್ ಅದು, ಎಲ್ಲರೂ ಅಲ್ಲೇ ಹೋಗುವಂಥದ್ದು. ಹಾಗೆ ಒಂದು ಎರಡು ಮೂರು ಕಡೆ ಇದ್ದಾವೆ. ಸೊ ಅಲ್ಲಿ ಹೋಗಿ ಎಲ್ಲ ಫ್ರೆಶ್ ಅಪ್ ಆಗಿ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆನೆ ಬಂದ್ವಿ. ಸೊ ಎಸ್, ಒಂಥರ ಡಿಫ್ರೆಂಟ್ ಫೀಲ್ ಇದು, ಚೆನ್ನಾಗಿ ಅನಿಸ್ತಾ ಇತ್ತು ರಿಯಲಿ. ಯಾವತ್ತೂ ಈ ಥರ ಎಕ್ಸ್ಪೀರಿಯೆನ್ಸ್ ಮಾಡಿರಲಿಲ್ಲ ನಾನು. ಆ್ಯಂಡ್ ನನ್ನ ಹಸ್ಬೆಂಡ್ ಇಲ್ಲಿ ಫಿಶಿಂಗ್ ಮಾಡ್ತೀನಿ ಅಂತ ಫಿಶಿಂಗ್ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಅದಕ್ಕೆ ನಿಜವಾಗ್ಲೂ ಟ್ರಿಕ್ ಬೇಕು ಫಿಶಿಂಗ್ ಮಾಡೋಕ್ಕೆ. ಆ್ಯಂಡ್ ಇಲ್ಲಿ ಲೈಸೆನ್ಸ್ ಕೂಡ ಇರಬೇಕು ಫಿಶ್ ಮಾಡಬೇಕು, ಫಿಶಿಂಗ್ ಮಾಡಬೇಕಂತಂದ್ರೆ ಲೈಸೆನ್ಸ್ ತೊಗೋಬೇಕು. ಸೊ ಆ ಥರ ಇದೆ ಇಲ್ಲಿ, ಯಾರು ಬೇಕಂದ್ರೆ ಹಂಗೆ ಮಾಡೋಂಗಿಲ್ಲ. ಆ್ಯಂಡ್ ಹಿಡ್ದಿರೋಂತಹ ಎಲ್ಲ ಮೀನುಗಳನ್ನು ನಾವು ವಾಪಸ್ ಆ ಕೆರೆಗೇನೆ ಬಿಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಪುಟ್ ಪುಟಾಣಿ ಫಿಶ್ಗಳು ಸಿಕ್ಕಿದ್ದಾವೆ. ಸೊ ಹುಕ್ ಹಾಕಿ ಅದು ಗಾಯ ಆದ್ರೂ ಅದು ಮತ್ತೆ ಬದುಕುತ್ತೆ ಅಂತ ಹೇಳ್ತಾರೆ. ಬಟ್ ಅದರಲ್ಲಿ ಒಂದು ಮಾತ್ರ ಸತ್ತೋಗ್ಬಿಟ್ಟಿತ್ತು, ಪಾಪ ಬೇಜಾರಾಯ್ತು ನಂಗೆ. ಇನ್ನೆಲ್ಲ ವಾಪಸ್ ಹೋದ್ವು ನೀವು ನೋಡ್ಬೋದು. ಅದು ಕೆಲವೊಬ್ರು ಫನ್ನಿಗೋಸ್ಕರ ಮಾಡ್ತಾರೆ. ಬಟ್ ಎಸ್, ಇದು ಅದಕ್ಕೆ ಇರೋದು ಡೆಕ್ ಫಿಶಿಂಗಿಗೆ ಅಂತ. ಅಲ್ಲಿ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಇಲ್ಲೆಲ್ಲ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ತಾಯಿದ್ರು. ಎಲ್ಲರೂ ಫ್ರೆಶ್ ಅಪ್ ಆಗಿ ಸ್ನಾನ ಮುಗಿಸ್ಕೊಂಡು ರೆಡಿಯಾಗಿ ಬಂದು ಎಲ್ಲರೂ ತಿಂಡಿ ಮಾಡ್ಕೊಂಡ್ವಿ. ಸೊ ಅದಾದಮೇಲೆ ಜೆಂಟ್ಸ್ನೆಲ್ಲ ಬಿಟ್ಬಿಟ್ಟು ನಾವು ಹುಡುಗಿಯರಷ್ಟೇ, ಅಂದರೆ ಲೇಡೀಸ್ ಅಷ್ಟೇ ನಾವು ಕಾರ್ ಸುತ್ಕೊಂಬರೋಣ ಅಂತ ಹೋಗಿ ಒಂದಿಷ್ಟು ಫೋಟೋಶೂಟ್ಗಳನ್ನು ಮಾಡಿಕೊಂಡ್ವಿ. ಚೆನ್ನಾಗಿತ್ತು. ಇಲ್ಲಿ ಕ್ಯಾರವೆನ್ ಎಲ್ಲ ಇದೆ ನೋಡಿ, ಆ ಥರ ಜನ ಕ್ಯಾರವೆನ್ ಆಗಿರ್ಬೋದು ಟೆಂಟ್ಗಳನ್ನು ತೊಗೊಂಬಂದಿರ್ತಾರೆ ಅದರೊಳಗಿರೋಕ್ಕೆ. ಆಮೇಲೆ ಫನ್ ಆಗಿತ್ತು, ಯಾಕೆಂತಂದರೆ ಮಕ್ಕಳನ್ನೆಲ್ಲ ಬಿಟ್ಟು ಗಂಡಂದ್ರನ್ನು ಬಿಟ್ಟು ಈ ಥರ ಬರೀ ಲೇಡೀಸ್ ಮಾತ್ರ ಹೋಗಿ ಫೋಟೋಸ್ ಹಾಕಿ ತಗೊಳ್ಳೋದಾಗಿರ್ಬೋದು, ಒಂದು ಸ್ವಲ್ಪ ಫನ್ ಚಾಟ್ ಮಾಡೋದಾಗಿರ್ಬೋದು ಚೆನ್ನಾಗಿತ್ತು. ಆ್ಯಂಡ್ ನಮ್ದಂತೂ ಅಡುಗೆ ಅಂತೂ ಏನು ಕೇರ್ ಮಾಡೋಂಗಿಲ್ಲ, ಎಲ್ಲ ಗಂಡು ಮಕ್ಕಳದ ಅಡುಗೆ. ಆ್ಯಂಡ್ ಇಲ್ಲಿ ನೋಡಿದ್ರೆ ಒಂದು ಫನ್ನಿ ಏನಂತಂದರೆ, ನಾವು ಜ್ಯೂಸ್ ಕುಡಿದು ಅಲ್ಲಿ ಇಟ್ಟಿರೋಂಥ ಒಂದು ಪುಟ್ಟಾಣಿ ಗ್ಲಾಸ್ಗಳನ್ನು ಈ ಸ್ಕ್ವಿರಲ್ಸ್ಗಳು ಬಂದುಬಿಟ್ಟು ಕುಡಿತಾ ಇದ್ವು. ಆ್ಯಂಡ್ ಮಕ್ಕಳು ಅಷ್ಟೇ, ಅವಕ್ಕೆಲ್ಲ ಬ್ರೆಡ್ ಹಾಕೋದು, ಬಿಸ್ಕೆಟ್ಸ್ ಹಾಕೋದು, ಅದು ಹಾಕೋದು ಇದು ಹಾಕೋದು ಮಾಡ್ತಿದ್ವು. ಆ್ಯಂಡ್ ಎಲ್ಲರೂ ಈ ಥರ ಒಂದು ಫ್ಯಾನ್ಗಳನ್ನು ತೊಗೊಂಡೋಗಿದ್ವಿ ಅಲ್ಲಿ ಹಾಕ್ಕೊಂಡು ಹಾಕ್ಕೊಂಡು ಕೂತ್ಕೊಳ್ಳೋಕ್ಕೆ. ಹಾಗೆ ರೂಮ್ಗಳಲ್ಲೂ ಅಷ್ಟೇ, ಎಲ್ಲರದು ಟೇಬಲ್ ಫ್ಯಾನು ಮತ್ತು ಬೆಡ್ಡು ಕಂಪಲ್ಸರಿ ತೊಗೊಂಡೋಗಿದ್ವಿ. ಆ್ಯಂಡ್ ನಾನು ಇಲ್ಲಿ ಮಲ್ಕೊಂಡು ನಾನು ಎಲ್ಲ ಈ ಕಡೆ ಹೆಣ್ಮಕ್ಕಳು ಆ ಕಡೆ ಎಲ್ಲ ಗಂಡುಮಕ್ಕಳು, ಅವತ್ತು ಆ್ಯಕ್ಚುಲಿ ಮ್ಯಾಚ್ ಇತ್ತಲ್ವಾ ಫೈನಲ್ಲು T20 ಫೈನಲ್ ಮ್ಯಾಚು, ಅದಕ್ಕೆ ಒಂದು ಮರಕ್ಕೆ ಎರಡು ಮೊಳೆ ಒಡ್ಕೊಂಡ್ಬಿಟ್ಟು ಅಲ್ಲಿ ಫೋನ್ ಇಟ್ಕೊಂಡು ಅಷ್ಟು ಯಾವ ಲೆವೆಲಿಗೆ ಸೀರಿಯಸ್ ಆಗಿ ನೋಡ್ತಾ ಇದ್ರು ಅಂತಂದರೆ, ಅಲ್ಲಿ ಅದು ಮ್ಯಾಚ್ ಮುಗಿಯೋವರೆಗೂ ಏನು ಅಡುಗೆ ಎಲ್ಲ ಏನೂ ಇಲ್ಲ, ಊಟನೂ ಇಲ್ಲ. ಸೊ ನಾವು ಅಷ್ಟು ಆರಾಮಾಗಿ ಈ ಕಡೆ ನಮ್ಮ ಪಾಡಿಗೆ ನಾವು ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ನಾವು ಕೂತ್ಕೊಂಡಿದ್ವಿ, ಅವ್ರು ಅವ್ರ ಪಾಡಿಗೆ ಅವ್ರ ಮ್ಯಾಚ್ ನೋಡ್ಕೊಂಡು ಅವ್ರು ಎಂಜಾಯ್ ಮಾಡ್ತಾ ಇದ್ರು. ಆ್ಯಂಡ್ ಮಕ್ಕಳು ಅಷ್ಟೇ, ಅವರು ಫ್ಯಾನ್ ಇಟ್ಕೊಂಡು, ಈಗ ಸಮ್ಮರ್ ಅಲ್ವಾ ಸೊ ಹಾಗಾಗಿ ಫ್ಯಾನು, ಇದು ಪೋರ್ಟಬಲ್ ಫ್ಯಾನ್ ಆದರೆ ಚಾರ್ಜ್ ಮಾಡಿರಿ ಇಟ್ಕೊಳ್ಳೋಂಥ ಫ್ಯಾನ್ಗಳಾದರೆ ಈಸಿ. ಆ್ಯಂಡ್ ಅದಾದಮೇಲೆ ಅಲ್ಲಿ ಒಂದು ನೇಚರ್ ಸೆಂಟರ್ ಇದೆ. ಸೊ ಆ ನೇಚರ್ ಸೆಂಟರಲ್ಲಿ ಆ ಕಾಡಲ್ಲಿ ಸಿಗುವಂತಹ ಪ್ರಾಣಿಗಳ ಸ್ಕಿನ್ ಆಗಿರಬಹುದು, ಇಲ್ಲಿ ನೋಡ್ತಾ ಇರ್ಬೋದು ರಿಯಲ್ ಸ್ಕಿನ್ಗಳು. ಹಾಗೆ ಇಲ್ಲಿ ಎರಡು ಮೊಸಳೆ ಮರಿಗಳನ್ನು ಇಟ್ಟಿದ್ದಾರೆ. ಹಾಗೆ ಸುಮಾರು ಸ್ಕೆಲಿಟನ್ಗಳಾಗಿರ್ಬೋದು, ಇದನ್ನೆಲ್ಲ ಪ್ರಾಣಿಗಳು ಮಾಡೆಲ್ಗಳಾಗಿರ್ಬೋದು ಅವನ್ನೆಲ್ಲ ಇಟ್ಟಿದ್ರು. ಸೊ ಅದನ್ನೆಲ್ಲ ಮಕ್ಕಳಿಗೆ ತೋರ್ಸೋಕ್ಕೆ ತುಂಬ ಖುಷಿ. ಸೊ ಎಲ್ಲರ ಅಪ್ಪ ಅಮ್ಮನ್ನು ಕರ್ಕೊಂಬಂದಿದ್ರು ಮಕ್ಕಳಿಗೆ ಇಲ್ಲಿ, ಅಂದರೆ ಬೇಬಿ ಅಲಿಗೇಟರ್ನ ಮುಟ್ಟಿಸ್ತಾ ಇದ್ರು ಅವರು. ಅವರೆಲ್ಲ ಆಫೀಸರ್ಸ್ಗಳು, ಫಾರೆಸ್ಟ್ ಆಫೀಸರ್ಸ್ಗಳಾಗಿರ್ಬೋದು, ಸ್ಟಾಫ್ಗಳಾಗಿರ್ಬೋದು, ಅವರೆಲ್ಲ ಅಂದರೆ ಕ್ರೊಕೊಡೈಲ್ ಬಗ್ಗೆ, ಅಂದರೆ ಅದು ಹೇಗೆ ಏನು ಅಂತನ್ನೆಲ್ಲ ಹೇಳ್ತಾ ಇದ್ರು ಮಕ್ಕಳಿಗೆ, ತಿಳಿಸಿ ಹೇಳಿಸ್ತಾ ಇದ್ರು ಹೇಗಿರುತ್ತೆ ಅದ್ರ ಬಗ್ಗೆ. ನಾನು ಅದನ್ನು ಅಟೆಂಡ್ ಮಾಡಲಿಲ್ಲ ಆ್ಯಕ್ಚುಲಿ ಕ್ಲಾಸ್. ಈ ಮರದ ಬಡ್ಡೆಗಳೇನಿದಾವಲ್ಲ ಅದ್ರ ಮೇಲೆಲ್ಲ ಕೂರಿಸ್ಬಿಟ್ಟು ಫಸ್ಟ್ ಅದ್ರ ಬಗ್ಗೆ ಸ್ವಲ್ಪ ಫನ್ನಿಯಾಗಿ ಮಕ್ಕಳಿಗೆ ಒಂಥರ ಖುಷಿ ಬರೋ ಥರ ಎಲ್ಲ ಹೇಳಿ ಅದನ್ನೆಲ್ಲ ಮುಟ್ಟಿಸಿ ಕಳಿಸುವಂಥದ್ದು. ಸೊ ತುಂಬ ಖುಷಿಯಾಯಿತು ನನಗೆ ಇದು ಈ ಥರ ಮಾಡಿದ್ದು, ಮಕ್ಕಳಿಗೆ ಒಂದು ಅಲಿಗೇಟರ್ ಬಗ್ಗೆ ಒಂದು ಜ್ಞಾನನ ಕೊಟ್ಟರು. ಸೊ ಅವ್ರನ್ನೆಲ್ಲ ಕೂರಿಸ್ಬಿಟ್ಟು ಒಂದು ಫೋಟೋಸ್ ಎಲ್ಲ ತಕ್ಕೊಂಡು ಬರೋಷ್ಟರಲ್ಲಿ ಮ್ಯಾಚು
ಮುಗ್ದಿತ್ತು, ಇಂಡಿಯಾ ವಿನ್ ಆಗಿತ್ತು. ಸೊ ಎಲ್ಲರಿಗೂ ಖುಷಿ ಆಗಿತ್ತು. ಸೊ ಅದೇ ಖುಷಿಯಲ್ಲಿ ಅಡುಗೆ ಸ್ಟಾರ್ಟ್ ಮಾಡಿದ್ದಾರೆ. ಅಡುಗೆ ಬಂದ್ಬಿಟ್ಟು ಮಟನ್ ಗ್ರೇವಿ ಮತ್ತು ಎರಡು ವೆಜ್ ಗ್ರೇವಿ ಇತ್ತು, ಒಂದು ಪನ್ನೀರ್ ಇತ್ತು, ಒಂದು ದಾಲ್ ಇತ್ತು, ಹಾಗೆ ಒಂದು ರೈಸ್ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಗಂಡ್ಮಕ್ಳು ಸೇರ್ಕೊಂಡು ಅವ್ರು ಆರಾಮಾಗಿ ಮಾತಾಡಿಕೊಂಡು ಅಡುಗೆ ಮಾಡ್ತಾಯಿದ್ರು. ನಾವು ನಮ್ಮ ಪಾಡಿಗೆ ಎಂಜಾಯ್ ಮಾಡ್ತಾ ಇದ್ವಿ. ಅದಾದಮೇಲೆ ಮಧ್ಯಾಹ್ನದ ಊಟ ಆಯಿತು. ಎಲ್ಲರೂ ಕೂತ್ಕೊಂಡು, ಗಂಡ್ಮಕ್ಳೇ ಬಡಿಸಿದ್ರು, ಹೆಣ್ಮಕ್ಳಿಗೆಲ್ಲ ಫಸ್ಟ್ ಪಂಕ್ತಿ ನಾವೇ ಕೂತ್ಕೊಂಡ್ವಿ, ನಮಗೆ ಊಟ ಎಲ್ಲ ಬಡಿಸಿ ಅದಾದಮೇಲೆ ಸಂಜೆ ಹಾಗೆ ವಾಕ್ ಹೋಗಿದ್ವಿ. ಹಾಗೆ ಇವರೆಲ್ಲ ವಾಲಿಬಾಲ್ ಆಡ್ತಾಯಿದ್ರು, ಮಕ್ಕಳು ಬೇರೆ ಕಡೆ ಆಟ ಆಡ್ತಾಯಿದ್ರು, ಆ್ಯಂಡ್ ವಾಲಿಬಾಲ್ ನಾವು ಜಾಯ್ನ್ ಆದ್ವಿ. ಹಾಗೆ ನಮ್ಮದು ಥ್ರೋ ಬಾಲ್ ಕೂಡ ಮ್ಯಾಚ್ ಇತ್ತು. ಸೊ ನಾವು ನೋಡೋಣ, ಆಡೋಣ, ಅವರಷ್ಟೇ ಯಾಕೆ ಮಜಾ ಮಾಡಬೇಕು, ನಾವು ಮಜಾ ಮಾಡೋಣ ಅಂತ ಹೇಳ್ಬಿಟ್ಟು ವಾಲಿಬಾಲ್ ಬಾಲೆಲ್ಲ ಥ್ರೋ ಬಾಲ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಆ್ಯಕ್ಚುಲಿ ನಾವೇ ಒಂದೊಂದು ಗ್ರೂಪ್, ಮೂರು ಜನದ ಗ್ರೂಪ್ ಮಾಡಿಕೊಂಡು ಹಾಗೆ ಸುಮ್ಮನೆ ಫನ್ ಆಗಿರಲಿ ಅಂತ ಸ್ಟಾರ್ಟ್ ಮಾಡ್ಕೊಂಡ್ವಿ. ಬಟ್ ಅದು ಚೆನ್ನಾಗಾಯಿತು, ಎಲ್ಲರೂ ಚೆನ್ನಾಗಿ ಇಂಟ್ರೆಸ್ಟ್ ತೋರಿಸಿದ್ರು. ಆ್ಯಂಡ್ ಏನಂತಂದರೆ, ಸುಮಾರು ವರ್ಷಗಳು ನಾವು ಹೈಸ್ಕೂಲಲ್ಲಿ ಇದ್ದಾಗ ಈ ಥ್ರೋಬಾಲ್ ಆಡಿದಂಥದ್ದು, ಅದಾದಮೇಲೆ ಇವಾಗೆ ಆಡ್ತಾ ಇರೋದು ನಾನು, ಫಸ್ಟ್ ಟೈಮ್ ಆಡಿದ್ದು. ತುಂಬಾ ಚೆನ್ನಾಗಿ ಅನ್ನಿಸ್ತು ನನಗೆ. ಅಂದರೆ ಬಾಡಿ ಎಕ್ಸಸೈಸ್ ತುಂಬ ಚೆನ್ನಾಗಾಗತ್ತೆ, ಆ್ಯಂಡ್ ಹೆಲ್ತ್ ವೈಸು ಚೆನ್ನಾಗೆ, ಹಾಗೆ ಫನ್ ಆಗೂ ಇರುತ್ತೆ, ಯಾಕೆ ಆಡಬಾರ್ದು ಅಂತ ಅನ್ನಿಸ್ತು. ಆಮೇಲೆ ಅದೊಂಥರ ಚೆನ್ನಾಗೇ ಹೋಯಿತು ಗೇಮು, ಎಲ್ಲರೂ ಚೆನ್ನಾಗೇ ಆಡಿದ್ವಿ. ಆಲ್ಮೋಸ್ಟ್ ಒಂದು ದಿನ ಕಳೀತು ಕಾಡಲ್ಲೇ, ಹೇಗೋಯ್ತು ಅಂತ ಚೆನ್ನಾಗಿ ಗೊತ್ತಾಗ್ತಾ ಇರಲಿಲ್ಲ ನಮಗೆ. ಹಾಗೆ ಕೆಲವೊಬ್ಬರು ನಾವೇ, ನಮಗಂತೂ ಇನ್ನೊಂದು ದಿನ ಇರೋವಂಥದ್ದು ಇಷ್ಟ ಆಯಿತು. ಹಾಗೆ ಕೆಲವರಿಗೆ, ಸೊ ಸಣ್ಣ ಸಣ್ಣ ಮಕ್ಕಳು ಇರೋರಿಗೆ ಇರೋಕ್ಕಾಗಲಿಲ್ಲ. ಸೊ ಹಾಗಾಗಿ ಒಂದು ಫ್ಯಾಮಿಲಿ ಮಾತ್ರ ವಾಪಸ್ ಹೋದರು ಅವತ್ತಿನ ಸಂಜೆ, ಈ ಗೇಮ್ಸ್ ಎಲ್ಲ ಆದಮೇಲೆ ಅವರು ಹೋದರು. ಸೊ ಇನ್ನು ಮಿಕ್ಕ ಏಳು ಫ್ಯಾಮಿಲಿಗಳು ಕೂಡ ನಾವು ಎಲ್ಲರೂ ಉಳ್ಕೊಂಡ್ವಿ. ಸೊ ಇಲ್ಲಿ ನಾವು ಸನ್ಸೆಟ್ ವ್ಯೂ ನೋಡೋಣ ಅಂತ ಬಂದ್ವಿ. ಸೊ ಇಲ್ಲಿ ಫಿಶಿಂಗ್ ಏನು ಮಾಡ್ತಿದ್ವಲ್ಲ ಅದೇ ಸ್ಪಾಟ್ ಇದು. ಸೊ ಸನ್ಸೆಟ್ ವ್ಯೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಆ ಕಲರ್ಸ್ ಆಗಿರ್ಬೋದು, ಮೋಡದ ಮೇಲೆ ಬಂದಿದ್ದಂತಹ ಕಲರ್ಸ್ ಎಲ್ಲ, ನೀರ್ ಮೇಲೆ ಬಿಡುವಂಥದ್ದು ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಆರೆಂಜ್ ಕಲರು ಅಮೇಝಿಂಗ್. ಅದನ್ನ ಎಂಜಾಯ್ ಮಾಡಿಕೊಂಡು ಮತ್ತೆ ರಾತ್ರಿ ಊಟಕ್ಕೆ ಬಂದ್ವಿ. ಸೊ ರಾತ್ರಿ ಊಟನು ಮಧ್ಯಾಹ್ನ ರೆಡಿ ಮಾಡಿಬಿಟ್ಟಿದ್ರು, ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ರಾತ್ರಿ ಹೊತ್ತಾದ್ಮೇಲೆ ಸುಮ್ಮನೆ ಹುಳ ಅದು ಇದು ಆಗುತ್ತೆ, ಬೇಡ ಅಂತ ಹೇಳ್ಬಿಟ್ಟು ಮಧ್ಯಾಹ್ನನೇ ಮಾಡಿದ್ವಿ. ಸೊ ರಾತ್ರಿ ಎಲ್ಲ ಊಟ ಮಾಡಿ ರಾತ್ರಿ ಮಲ್ಕೊಂಡು ಮತ್ತೆ ಬೆಳಗ್ಗೆ ಎದ್ವಿ. ಸೊ ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್, ಇದು ಮೂರನೇ ದಿನ ಸ್ಟಾರ್ಟ್ ಆಗಿದೆ. ಸೊ ಉಪ್ಪಿಟ್ಟು ಮಾಡಿದ್ರು, ಉಪ್ಪಿಟ್ಟು ಉಪ್ಪಿನಕಾಯಿಗಳನ್ನೆಲ್ಲ ತಿಂದು ಎಲ್ಲರೂ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಪ್ಯಾಕಪ್ ಮಾಡಿದ್ವಿ. ಫಸ್ಟು ರೂಮೆಲ್ಲ ಕ್ಲೀನ್ ಮಾಡಿ ಪ್ಯಾಕ್ ಮಾಡಿ ಕಾರ್ ಒಳಗೆಲ್ಲ ಇಟ್ಟು ಹಾಗೆ ಉಳಿದಿದ್ದಂಥದ್ದನ್ನೆಲ್ಲ ಸೆಗ್ರಿಗೇಟ್ ಮಾಡಿ ಇಲ್ಲಿ ಕಾಯಕಿಂಗಿಗೆ ಬಂದಿದ್ವಿ. ಸೊ ಇಲ್ಲಿ ಕಾಯಕಿಂಗ್ ಮಾಡುವಂಥದ್ದಿದೆ. ಸೊ ಎಸ್, ಕಾಯಕಿಂಗ್ ಮಾಡೋಣ ಅಂತ. ಸೊ ಇಲ್ಲೂ ಅಷ್ಟೇ, ದುಡ್ಡು ಸ್ವೈಪ್ ಮಾಡಿದರೆ ಅದು ಬೋಟು ಮತ್ತು ಲೈಫ್ ಜಾಕೆಟು ಇದನ್ನೆಲ್ಲ ಕೊಡುತ್ತೆ. ಸೊ ನಾನು ಮತ್ತು ಗಾಯತ್ರಿ ಅವರು ಇಬ್ಬರು ಹೋಗ್ತಾ ಇದ್ದೀವಿ. ಸೊ ನಂದೇನು ಎಲ್ಲರೇನೋ ಗಂಡ ಹೆಂಡತಿ ಹೋದರು, ಬಟ್ ನನಗೇನೋ, ನನ್ನ ಹಸ್ಬೆಂಡ್ಗೂ ಸ್ವಿಮ್ಮಿಂಗ್ ಬರಲ್ಲ, ನನಗೂ ಸ್ವಿಮ್ಮಿಂಗ್ ಬರಲ್ಲ, ಭಯ. ಅದಕ್ಕೆ ನಾನು ಗಾಯತ್ರಿಗೆ ಸ್ವಿಮ್ಮಿಂಗ್ ಬರುತ್ತೆ. ಸೊ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. You guys also must try this kayaking. Yeah. Don't be scared. It's so easy. Easy, it's safe actually. ನಾವು ಫಸ್ಟು ಹೆದರ್ಕೊಂಡಿದ್ವಿ. ಆ್ಯಂಡ್ ಏನಂತಂದರೆ ಫೋನ್ ಅಲೋ ಮಾಡಲಿಲ್ಲ ನನ್ನ ಹಸ್ಬೆಂಡು, ಅವ್ರ ಹಸ್ಬೆಂಡ್ ಇಬ್ಬರು. ಬಟ್ ನಾವು ಬಚ್ಚಿಟ್ಕೊಂಡು ಫೋನ್ ಇಟ್ಕೊಂಡು ಬಂದಿದ್ವಿ, ಹೆಂಗೋ ಮಾಡಿಕೊಂಡು ಹಾಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ. ಯಾಕೆಂದರೆ ಈ ಮೂಮೆಂಟ್ಸ್ ಮಿಸ್ ಆದರೆ ಆಮೇಲೆ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಫೋನ್ನ ತೊಗೊಂಬಂದು ನಾವಿಬ್ಬರು ವಿಡಿಯೋ ಮಾಡಿಕೊಂಡು ಅವರಲ್ಲಿ ಕೂಗಿ ಕರೀತಾ ಇದ್ದಾರೆ. ಬಟ್ ನಾವು ನಮ್ಮ ಪಾಡಿಗೆ ನಾವು ಎಂಜಾಯ್ ಮಾಡ್ತಾ ಇದ್ದೀವಿ. ಅವರು ಅವ್ರಿಗೊಂಥರ ಟೆನ್ಷನ್ ಇರುತ್ತಲ್ವಾ, ಸೊ ಇಬ್ಬರೇ ಹೋಗಿದ್ದಾರೆ ಹೆಂಗೆ ಏನು ಅಂತ. ಆ್ಯಂಡ್ ಸುಮಾರು ಜನ ವೇಟ್ ಕೂಡ ಮಾಡ್ತಾಯಿದ್ರು. ಸೊ ಹಾಗಾಗಿ ಅವ್ರು ಕರೀತಾ ಇದ್ರು, ನಾವು ಅದನ್ನು ಓಕೆ ನೀವು ಸ್ವಲ್ಪ ಟೈಮ್ ತೊಗೊಂಡು ಆರಾಮಾಗಿ ಹೋಗೋಣ ಅಂತ ಹೇಳಿ ಮಾತಾಡಿಕೊಂಡು ಇಬ್ಬರು. ಸೊ ಆರಾಮಾಗಿ ರಿಲ್ಯಾಕ್ಸ್ ಆಗಿ ಅದು ಹೋದ್ಮೇಲೆ ಒಂಥರ ಎಂಜಾಯ್ ಮಾಡಬೇಕಲ್ವ ಥರೋಲಿ. ಸೊ ಹಾಗಾಗಿ ಆಮೇಲೆ ನನ್ನ ಹಸ್ಬೆಂಡು ಮತ್ತು ಅವ್ರ ಹಸ್ಬೆಂಡು ಇಬ್ಬರು ಹೋದರು. ಸೊ ಅವರು ಕ್ಯಾಕಿಂಗ್ ಮಾಡ್ಕೊಂಡು ಬಂದರು. ಆಮೇಲೆ ಮಕ್ಕಳ ಸರಿದ್ವಿ. ಸೊ ಮಕ್ಕಳುಗಳನ್ನು ಕರ್ಕೊಂಡು ಹೋದರು. ಸೊ ನಾನು ಕೂಡ ಚರಿನ ಕರ್ಕೊಂಡು ಹೋದೆ. ಸರಿ, ಸೇ ಹಾ ಹಿಯರ್, ಕೈ ಕೈ ಕೆಳಗೆ ಮಾಡು ಸರಿ.
ಅಷ್ಟೇ ಇರು, ಅಷ್ಟೇ ಇರು, ನೀನ್ ಇಟ್ಕೊ ಛೇ ಆ ಕಡೆ ಆ ಕಡೆ. ಹಾ ಹಿಂಗೆ ರೌಂಡ್ ಹೋಗ್ಬಾ, ಇಲ್ಲೇ ಮುಗಿಸ್. ಎಲ್ಲರೂ ಕಾಯಾಕಿಂಗ್ನ ತುಂಬಾನೇ ಎಂಜಾಯ್ ಮಾಡಿದ್ರು. ಆ್ಯಂಡ್ ಅದು ಒಂಥರ ವರ್ತ್ ಅಂತ ಅನಿಸ್ತು, ಯಾಕೆಂತಂದರೆ ಕೆಲವೊಬ್ಬರು ಫ್ಯಾಮಿಲಿ ಹೋಗೋದು ಅಂದರೆ ಮನೆಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ರು ರಾತ್ರಿ ಹೊತ್ತು, ಬಟ್ ಕಾಯಕಿಂಗ್ ಇದೆಯಲ್ಲ ಅಂತ ಉಳ್ಕೊಂಡಿದ್ರು. ಬಟ್ ಅದು ವರ್ತ್ ಅಂತ ಅನ್ನಿಸ್ತು ನಮ್ಗೆಲ್ಲರಿಗೂ, ತುಂಬಾ ಖುಷಿ ಆಯಿತು. ಯಾ ಇದು ಎಷ್ಟೊತ್ತಿಗೆ ಮುಗೀತು ಅಂತಂದ್ರೆ ಒಂದು 12 ಗಂಟೆ 12:30 ಅಷ್ಟೊತ್ತಿಗೆ ಎಲ್ಲ ಮುಗಿಸಿದ್ವಿ ನಾವು. ಹಾಗೆ ಕಲ್ಲಂಗಡಿ ಹಣ್ಣು ತಗೊಂಡೋಗಿದ್ವಿ, ಕಲ್ಲಂಗಡಿ ಹಣ್ಣೆಲ್ಲ ಹೆಚ್ಚಿಗೆ ಹಶ್ವಾಗಿರೋದೆಲ್ಲ ಕೊಟ್ಟು ಸೊ ಎಲ್ಲರೂ ತಿಂದು ಮತ್ತೆ ಪ್ಯಾಕ್ ಮಾಡಿಕೊಂಡು ವಾಪಸ್ ಬಂದ್ವಿ. ಸೊ ಜರ್ನಿ ಬಂದು ಒಂದು 1.5 ತಾಸು ಜರ್ನಿ ಆಯಿತು. ಸೊ ಎಸ್ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಹೇಳ್ಕೊತೀನಿ. ಫೈನಲಿ ಮನೆಗೆ ಬಂದ್ವಿ, 2 ದಿನ ಕ್ಯಾಂಪಿಂಗ್ ಮುಗಿಸಿ. ಎಸ್ ಬಾಯ್ ಬಾಯ್, ಟೇಕ್ ಕೇರ್.